ಸ್ನೇಹಿತರ ಜೊತೆ ಈಜಲು ಹೋದ ಬಾಲಕ ಶವವಾಗಿ ಪತ್ತೆಯಾದ ಘಟನೆ ಸೆಪ್ಟೆಂಬರ್ 4 ಸಿದ್ದಾಪುರ ಗ್ರಾಮದಲ್ಲಿ ದುರ್ಘಟನೆ ನಡೆದಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಸ್ಥಳೀಯ ಈಜುಗಾರರು ಸತತ 3-4 ಗಂಟೆಗಳ ಕಾಲ ಶೋಧ ಕಾರ್ಯ ನಡೆಸಿದರೂ ಮೃತದೇಹ ಪತ್ತೆಯಾಗಲಿಲ್ಲ. ನಂತರ ಪರಿಣಿತ ಈಜುಗಾರ ಮೈಲಾಪುರ ಗ್ರಾಮದ ಚನ್ನಬಸಪ್ಪ ಅಡಪದ ಬಾವಿಯಿಂದ ಬಾಲಕನ ಮೃತದೇಹವನ್ನು ಹೊರತರುವಲ್ಲಿ ಸಹಾಯ ಮಾಡಿದರು. ಸ್ಥಳದಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಪೊಲೀಸರು ಹಾಜರಿದ್ದು ಈ ಕುರಿತು ಕಾರಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗಾಂಧಿ ಜಯಂತಿ ಪ್ರಯುಕ್ತ ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಾರ್ಯಕ್ರಮ ಹುಣಸೂರಿನ ಗುರುಬೂದಿ ಮಂಗಳ ಮಂಟಪದಲ್ಲಿ ನಡೆಯಿತು. ಇಂದು ಹುಣಸೂರಿನ ಗುರುಬೂದಿ ಮಂಗಳ ಮಂಟಪದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಉಕ್ಕಿನಕಂತೆ ಮಠದ ಸಾಂಬ ಸದಾಶಿವ ಸ್ವಾಮೀಜಿಗಳು ಮಾತನಾಡಿ, ಧರ್ಮಸ್ಥಳದ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಸಾಧನೆ ಅಪಾರವಾದುದು ಮತ್ತು ಕುಡಿತವನ್ನು ಬಿಡಿಸುವ ಮದ್ಯ ವರ್ಜನ ಕಾರ್ಯಕ್ರಮವನ್ನು ಸಂಸ್ಥೆ ಮಾಡುತ್ತಿದ್ದು ಬಹಳ ಶ್ಲಾಘನೀಯ ಎಂಬುದಾಗಿ ತಿಳಿಸಿದರು. ಅದೇ ರೀತಿ ನಾವು ಮಕ್ಕಳಲ್ಲಿ ಆಧ್ಯಾತ್ಮಿಕ ಚಿಂತನೆ ಮತ್ತು ಸಂಸ್ಕಾರವನ್ನು ಬೆಳೆಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶಾಸಕರಾದಂಥ ಎಚ್ ಪಿ ಮಂಜುನಾಥ್ರವರು ಮಾತನಾಡಿ, ಸಂಸ್ಥೆಯ ಸಾಧನೆ ಅಪಾರವಾದದ್ದು ಮತ್ತು ನಮ್ಮ ತಾಲೂಕಿನಲ್ಲಿ ಮದ್ಯ ವ್ಯಸನಿಗಳು ಹೆಚ್ಚಾಗುತ್ತಾರೆ ಎಂಬ ಕಾರಣದಿಂದಲೇ ಇಲ್ಲಿಯವರೆಗೆ 1 ಬಾರು ಕೂಡ ಲೈಸೆನ್ಸನ್ನು ನೀಡಿಲ್ಲ ಎಂಬುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಂದನಹಳ್ಳಿ ಸೋಮಶೇಖರ್ರವರು, ಶ್ರೀ ಗಂಗಾಧರ ರೈರವರು, ದೇವನಾಯಕ, ಶ್ರೀ ಪಿ ರವಿಪ್ರಸಾದ್ರವರು, ಪೊಲೀಸ್ ಉಪಾಧೀಕ್ಷಕರು ಹುಣಸೂರು ಎಚ್ ಎಲ್ ಮುರಳೀಧರ, ವೆಂಕೋಬರಾವ್, ದಾರಾ ಮಹೇಶ್ರವರು, ಶ್ರೀ ಪ್ರಸನ್ನ, ನೇರಳಕುಪ್ಪೆ ಮಹಾದೇವ್ ಮತ್ತಿತರ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಮಹಿಳೆಯರು ಭಾಗವಹಿಸಿದ್ದರು. ಜೊತೆಗೆ ಇವತ್ತು ಅವರ ಒಂದು ಮುಂದಾಲೋಚನೆ ಏನಿತ್ತು ಅಂದರೆ ಗ್ರಾಮ ಸ್ವರಾಜ್ಯವಾಗಬೇಕು, ಪಾನಮುಕ್ತ ದೇಶವನ್ನು ನಾನು ನೋಡಬೇಕು ಅನ್ನೋ ಒಂದು ಮಹಾನ್ ಆಕ್ಷೆಯನ್ನು ಅವರು ಇಟ್ಕೊಂಡಿದ್ದವರು. ಇದು ತಮ್ಮೆಲ್ಲರೂ ಗೊತ್ತಿದೆ. ಇವತ್ತು ನಾವೆಲ್ಲರೂ ಕೂಡ ಈ ಸಮಾರಂಭದಲ್ಲಿ ಸೇರಿದ್ದೀವಿ. ನಾವು ಏನಕ್ಕೆ ಸೇರಿದ್ದೀವಿ ಅನ್ನೋದು ಕೂಡ ನಮ್ಮೆಲ್ಲರೂ ಕೂಡ ಅರ್ಥ ಆಗಿದೆ. ಇವರು ಕೂಡ ಶ್ರೀಕ್ಷೇತ್ರದ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಮಹಾತ್ಮ ಗಾಂಧಿಯವರಿದ್ದಂಥ ಆಶಯವನ್ನು ಅವರು ಈಡೇರಿಸಿದ ಒಬ್ಬ ಪುಣ್ಯ ಪುರುಷ ಅಂದರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಂದರೆ ಇವತ್ತು ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯವನ್ನು ಕಂಡು ಅದು ಯಾವ ರೀತಿ ಇರಬೇಕು ಮುಂದೆ ಅಂದರೆ ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ಮೂಲಭೂತ ಸೌಕರ್ಯ ಸಿಗಬೇಕು, ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದರು ಮಹಾತ್ಮ ಗಾಂಧೀಜಿಯವರು. ಧರ್ಮಸ್ಥಳದ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಶ್ರೀಮತಿ ಹೇಮಾವತಿ ಹೆಗ್ಗಡೆಯವರು ಧಾರ್ಮಿಕ ವಿಚಾರದಲ್ಲಿ ಅತ್ಯಂತ ಮಾರ್ಗದರ್ಶನವನ್ನು ಜನತೆ ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ನವಜೀವನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಾಲೂಕಿನ ವೀರಶೈವ ಘಟಕದ ಅಧ್ಯಕ್ಷರು ಹಾಗೂ ಜಿಲ್ಲಾ ಘಟಕದ ಸದಸ್ಯರಾದಂಥ ಎಚ್ ಎಸ್ ಸೋಮಶೇಖರ್ ಅವರೇ ಈ ಒಂದು ನಾನೇ ಈ ಸಭೆಯನ್ನು ಉದ್ಘಾಟನೆಯನ್ನು ಮಾಡಿ ಅನ್ನೆಲ್ಲ ಕಾಲದಲ್ಲಿ ತೊಡಗಿರ್ತಕ್ಕಂಥ ಜನಪ್ರಿಯ ಶಾಸಕರಂತೆ ಎಚ್ ಮಂಜುನಾಥ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಈ ಗಂಗಾಧರವರೇ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಇಲ್ಲಿ ದೇವನಾಯಕರವರೇ ಹಾಗೂ ಪೊಲೀಸ್ ಅಧಿಕಾರಿಗಳಾದಂಥ ರವಿಪ್ರಸಾದ್ ಅವರೇ ಎಚ್ ಎಲ್ ಮುರಳೀಧರವರೇ ಇಲ್ಲಿನ ಸಂಸ್ಥೆಯ ಆಯೋಜಕರವರೇ ಎಲ್ಲ ಕಾರ್ಯಕರ್ತರೇ ಮಹಿಳೆಯರೇ ಆದಲ್ಲಿ ಈ ಕೃತವನ್ನು ಕಂಡಿರತಕ್ಕಂಥ ಮಧ್ಯವರ್ತಿ ಮಾತಾಡಿದ್ದಾರೆ
ಇವತ್ತು ಎಲ್ಲ ಅತ್ಯಂತವಾಗಿ ನಮ್ಮ ಜಿಲ್ಲಾ ಆಯೋಜಕರಾಗಿರ್ತಕ್ಕಂಥ ಅವರು ಸರಳವಾಗಿ ನಿಮಗೆ ವಿಷಯಗಳನ್ನ ವಿಚಾರವನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಒಂದು ಕುಟುಂಬದಲ್ಲಿ ಆಗ್ತಕ್ಕಂಥ ನೋವುಗಳು ಆಗ್ತಕ್ಕಂಥ ಕಷ್ಟಕಾರ್ಪಣ್ಯಗಳನ್ನು ಅವರವ್ರಿಗೆ ಗೊತ್ತಿರ್ತಕ್ಕಂಥದ್ದು, ಇನ್ನೊಬ್ಬರು ಹೇಳಿರ್ತಕ್ಕಾಗಿಲ್ಲ. ಒಬ್ಬ ಹೆಣ್ಣುಮಗಳಿಗೆ ತಂದೆ ಆದಂಥವ್ರನ್ನ ಯಾವ ರೀತಿ ಆ ಪರಿವರ್ತನೆ ಮಾಡಬೇಕು, ಎಷ್ಟು ಕಷ್ಟ ಅನ್ನೋದಿದೆ ಅದ್ರ ಬಗ್ಗೆ ವಿಚಾರವನ್ನು ಮಾಡ್ತಕ್ಕಂಥದ್ದು ಮಾತಾಡ್ದಲೇ ಗೊತ್ತಾಗ್ತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಯಾರೂ ಸಹ ಕುಡಿಬೇಕು ಅಂತ ಅಂದ್ಕೊಂಡಿರಲ್ಲ, ಆದರೆ ಅದು ದುಷ್ಟಚಕ್ರಕ್ಕೆ ಬಲಿಯಾಗ್ತಕ್ಕಂಥ ಸನ್ನಿವೇಶದಲ್ಲಿ ಸಾಹಸ ದೋಷದಿಂದ ಕುಡಿತಾರೆ. ಅದು ಈ ಮಿತಿಗಳು ಹಿಂದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕುಟುಂಬಗಳೇ ಹಾಳಾಗ್ತಕ್ಕಂಥ ಆ ಸಂದರ್ಭ, ಆ ಸನ್ನಿವೇಶಗಳು ಏನಾಗ್ತದೆ ಅಂದರೆ ಮನೆಯಲ್ಲಿ ಯಾರೂ ನಿಂದೆ ಇರೋಕ್ಕೆ ಸಾಧ್ಯ ಇರಲ್ಲ. ಅಂಥ ಒಂದು ಕಾರ್ಯಕ್ರಮದಲ್ಲಿ ಶ್ರೀಮನ್ ಹೆಗ್ಡೆಯವರು ಇದನ್ನು ಧರ್ಮಸ್ಥಳದ ಹೆಗ್ಡೆಯವರು ಯೋಜನಾ ಅಧಿಕಾರಿಗಳನ್ನ ರೂಪಿಸಿ ಇಡೀ ಅಲ್ಲಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇಡೀ ಅವರು ಕರ್ನಾಟಕದ ದೇಶಾದ್ಯಂತ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಅದು ಮೈಸೂರು ಜಿಲ್ಲೆಯಲ್ಲಿ ಸೌರ ಜಿಲ್ಲೆ ಒಂದು ಬಿಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಧಾರ್ಮಿಕ ಸಂಸ್ಥೆಗಳು ಹೇಳೋದೇನು ಅಂದರೆ ಕುಡಿಯೋದನ್ನು ಕಳಿಸ್ಬೇಕು, ಅವನ ಮನುಷ್ಯನ ಬಾಳ್ಬೇಕು, ಸಮಾಜದಲ್ಲಿ ಬದುಕಬೇಕು ಅಂತಕ್ಕಂಥ ವಿಚಾರವನ್ನು ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಅವರು ಸೂಕ್ಷ್ಮ ಮಾರ್ಗದಲ್ಲಿ ಯಾರೂ ಫಲವಂತ ಮಾಡದೆ ಒಂದು ಧಾರ್ಮಿಕ ವಿಚಾರದಲ್ಲಿ ಗಣನೆಯನ್ನು ಕೊಟ್ಟು ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿ ಆ ಮುಖಾಂತರದಲ್ಲಿ ಅವರಿಗೆ ಈ ಕೊಡ್ತಕ್ಕಂಥದ್ದನ್ನು ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಅದು ಧರ್ಮಸ್ಥಳದ ಒಂದು ಕಾರ್ಯಯೋಜನೆ ರೂಪಕ್ಕೆ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಈಗೆಲ್ಲ ಒಂದು ಹಂತದಲ್ಲಿ ಬಂದು ನಾವು ದುಷ್ಟಚಕ್ರವನ್ನು ಬಿಟ್ಟರೆ ಮನುಷ್ಯನಾಗಕ್ಕೆ ಸಾಧ್ಯ ಇಲ್ಲದ್ರೆ ಏನಾಗುತ್ತೆ ಅಂದರೆ ಮೊನ್ನೆ ಎಲ್ಲ ನಡೆದಂಥ ಘಟನೆ, ಮಗನಿಗೆ ಕುಡಿಬೇಡ ಅಂತ ತಂದೆ ಹೇಳ್ತಾ ಇದ್ದ, ತಂದೆದು ಸಹ ಕುಡ್ದಿದ್ದ. ಅವನಿಗೆ ಮಗನಿಗೆ ಕುಡಿಬೇಡ ಅಂತ ಹೇಳಿದಾಗ ನಾನು ಕುಡಿಯೋದಕ್ಕೆ ಹೇಳಬೇಕಾದ್ರೆ ನೀನು ಕುಡಿಯೋ ಫಸ್ಟ್ ಕೊಡು, ಆಮೇಲೆ ನಾನು ಕುಡಿಯೋದನ್ನ ನಿಲ್ಲಿಸ್ತೀನಿ ಅಂತ ಮಗ ಕೇಳಿದ. ಯಾವ ಮಟ್ಟಿಗೆ ಕೊಡ್ತಾರೆ ತಂದೆ ಎದುರುಗಡೆ ಮಗ ನಿಂತು ಮಾತಾಡ್ತಕ್ಕಂಥ ಮಾತಾಡದೇ ಇರತಕ್ಕಂಥ ಒಂದು ಸನ್ನಿವೇಶ ಇದ್ರು ಸಹ ಮಗನ ಹತ್ರ ತಂದೆ ಕೇಳಬೇಕು ಅಂತಂದರೆ ಆ ಒಂದು ಕುಡಿದ ಚಕ ಹೇಗಿರ್ತದೆ, ಅದ್ರ ಶಕ್ತಿ ಏನಿದೆ ಅಂತಕ್ಕಂಥದ್ದು. ಅವನು ಭಾಳ ನಿಷ್ಠವಂತ ಹುಡುಗ, ಆದರೆ ಮಕ್ಕಳ ಕುಳಿತನದಲ್ಲಿ ಮಗ ಕೊಡುವಂಥದ್ದು ಆ ಒಂದು ಧಾರ್ಮಿಕವಾಗಿ ಕೇಳ್ತಕ್ಕಂಥ ವಿಚಾರ ಬಂದಂತ. ಆಗ ಹೇಳ್ದ ನೀನು ಬಿಡು ಇದನ್ನ ಬಂದು ನಾನು ಬಿಟ್ಬಿಡ್ತೀನಿ. ಆ ಪರಿಸ್ಥಿತಿ ಬಂದಿದೆ, ಸವಾಲಿಗೆ ಸವಾಲು ಕೊಟ್ಟಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದು ಸಹ ಎಷ್ಟು ಜನ ಅದ್ರ ಬಗ್ಗೆ ತಿಳುವಳಿಕೆ ಇರತಕ್ಕಂಥವ್ರು ಮಕ್ಕಳನ್ನು ನೀವು ಯಾವತ್ತು ಕಳಿಸ್ತಕ್ಕಂಥ ವಿಚಾರದಲ್ಲಿ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಡೀತಕ್ಕಂಥದ್ದು ಇರಬೇಕು ಹೊರತು ಅಲ್ಲೇನಾಗತ್ತೆ ನನ್ನ ಮಗ ಓದ್ತಾ ಇದ್ದಾನೆ ಓದಕ್ಕೆ ಕಳಿಸಿದ್ರಿ ಅವ್ನು ಓದೇ ದೊಡ್ಡ ಕೆಲಸ ಅಂತಕ್ಕಂಥದ್ದು ಬಿಟ್ಟರೆ ಅವನು ಅರ್ಥಕ್ಕಂಥ ಸಹಾಯ ಇರ್ತದೆ. ಅದಕ್ಕೇನು ಮಾಡಬೇಕು ಅಂದರೆ ತಂದೆ ತಾಯಿ ಆದವರು ಮೊದಲು ನಾವು ಸರಿಯಾಗಿದ್ದು ಮಕ್ಕಳಿಗೆ ಒಂದು ಧಾರ್ಮಿಕವಾಗಿ ಮಾರ್ಗವನ್ನು ಕೊಟ್ಟರೆ ಆ ಮುಂದೆ ಬೆಳೀತಕ್ಕಂಥ ಒಂದು ಅವಕಾಶಗಳಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಭಾಳ ಸಂತೋಷವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿ ಸುಮಾರು ದಿನಗಳಿಂದ ಐವರ್ಸಿ ಕೊರೋನಾ ಬಂದಿದ್ದ ಕಾರಣದಿಂದ ಒಂದು ವರ್ಷ ಒಂದೂವರೆ ವರ್ಷ ಅಂತರದಲ್ಲಿದ್ದು ಇಂಥ ಒಂದು ಸನ್ನಿವೇಶಗಳನ್ನೆಲ್ಲ ಸೇರಿ ಇವತ್ತು ಮುಂದೆ ಯಶಸ್ವಿಯಾಗಿ ಯೋಜನೆ ಪ್ರದೇಶಗಳೆಲ್ಲ ಮಾಡಿರ್ತಕ್ಕಂಥ ಕೆಲಸ ತುಂಬ ಸಂತೋಷವಾಗಿದೆ. ಆದಷ್ಟು ಬೇಗ ಪ್ರತಿವಸನಕ್ಕಂಥ ಒಂದು ಕೆಲಸ ಆಗಲಿ ಆ ಧರ್ಮಸ್ಥಳದ ಮುಂದಿನ ಒಳ್ಳೆಯ ಕಾರ್ಯ ಅಂತ ನನ್ನ ಮಾತನ್ನು ಅನ್ನಿಸ್ತೇನೆ. ಈ ಕಾರ್ಯಕ್ರಮ